ಸ್ವಾಮಿ. ಚೆಲುವಿನ ಸುಂದರಿನಿ ರಮಣಿ ಒಲವಿನ ಪ್ರಿಯತಮರೇ ದೇವಿ ಚೆಲುವಿನ ಸುಂದರಿನಿ ಸುಂದರಿನಿ ರಮಣಿ ಒಲವಿನ ಪ್ರಿಯತಮಳೇ ದೇವಿ ಚೆಲುವಿನ ಸುಂದರಿನಿ ಹೃದಯದಿ ನೆಲೆಸಿದ ಮೋಹದ ರಾಣಿ ಮನದಲ್ಲಿ ನಲಿಯುವ ಮಧುರ ವಾಹಿನಿ ಹೃದಯದಿ ನೆಲೆಸಿದ ಮೋಹದ ರಾಣಿ ಮನದಲ್ಲಿ ನಲಿಯುವ ಮಧುರ ವಾಹಿನಿ ಬಾಬಾ ಪ್ರಿಯಳೇ ಮೋಹವತಿ ಬಾಬಾ ಪ್ರಿಯಳೇ ಮೋಹವ ಬೀರುತ್ತ ಪಾಪ್ರಿಯತಮೇ ಚಂದದಿ ನಲಿಯುವ ಚೆಲುವಿನ ಸುಂದರಿನಿ ರಮಣಿ ಒಲವಿನ ಪ್ರಿಯತಮರೇ ದೇವಿ ಚೆಲುವಿನ ಸುಂದರಿನಿ. ಸ್ವಾಮಿ ದೇವಿ ಮಾಧುರ್ಯದ ಮೋಹಮಯೆ ಗಾನ ಸುಧೆಯನ್ನು ಅರಿಸಿ ಕರೆಯುತ್ತಿವೆ ಈ ಕೋಗಿಲೆಗಳು. ಆಹಾ ನನ್ನನ್ನು ಧ್ಯಾನಿಸಲು ಕಾರಣವೇನು? ಸ್ವಾಮಿ, ಕರೆದವಳು ಲಕ್ಷ್ಮಿ ಅಲ್ಲವೇ? ಬಂದಿಹೇನಿ ಲಕ್ಷ್ಮೀಪತಿ. ನೀವೆನ್ನ ಕುಂಕುಮ ಸೌಭಾಗ್ಯವಲ್ಲವೇ ಸ್ವಾಮಿ? ಸ್ವಾಮಿ, ಈ ಪುಷ್ಪಹಾರವನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗು ದೇವ. ಸ್ವಾಮಿ ದೇವಿ ದೇವಿ ನಾನು ಬರುವುದೇ ತಡ. ನಿನ್ನ ಭಕ್ತಿ ಎಂಬ ಪಾಶವನ್ನು ನನ್ನ ಕೊರಳಿಗರ್ಪಿಸಿದೆಯಾ? ಇದು ನಿನ್ನ ಇಚ್ಛೆ ಪರಿಪೂರ್ಣವಾಗಲಿ. ಬಾಮಿನಿ ಪ್ರಿಯ ಮೋಹಿನಿ ಎನ್ನ ಮನದ ಸುಂದರಿ ಲಕ್ಷ್ಮಿ. ಬಾಮಿನಿ ಪ್ರಿಯ ಮೋಹಿನಿ ಎನ್ನ ಮನದ ಸುಂದರಿನಿ ಬಾಮಿನಿ. ಅನುರಾಗ ನಿನ ಭಾವ ಪ್ರಿಯ ಮೋಹಿನಿ ಹೊರೆ ಕೇಳಿ ಪರವಶದಿ ನಾ ಬಂದೆನೋ. ಅನುರಾಗ ನಿನ ಭಾವ ಪ್ರಿಯ ಮೋಹಿನಿ ಹೊರೆ ಕೇಳಿ ಪರ
ಮನೋಹರೆ, ಪ್ರಾಣೇಶ್ವರ, ಪ್ರಿಯತಮೆ, ಹೇಳಿ ಸ್ವಾಮಿ. ಗಾನ ನಾಟ್ಯವಾರಾಧ್ಯ ಆಡಿದರೂ ಸಹ ಹಿಂದೇಕೋ ಸಮಯವೇ ಕಳೆಯುತ್ತಿಲ್ಲವಲ್ಲ. ಆಹಾ, ನಾವಿಬ್ಬರು ಕೆಲ ಕಾಲ ಪಗಡೆ ಆಟವನ್ನು ಆಡೋಣವೇ? ನಿಮ್ಮಿಷ್ಟದಂತೆ ಆಗಲಿ ಸ್ವಾಮಿ. ಬಾದೇವಿ. ನೋಡು ದೇವಿ, ನನ್ನ ಕಾಯೇ ಹಣ್ಣಾಗುವುದು ನಾನು ಮೊದಲು. ಆಡಬಾರದೆ? ಈಗ ಆಡಿ. ನೋಡಿಲ್ಲಿ, ನನ್ನ ಕಾಯೇ ಹಣ್ಣಾಯಿತು. ಆಡು ಮತ್ತೆ. ಪುನಃ ಆಡಬೇಕೆ? ಮತ್ತೊಮ್ಮೆ ಆಡು. ಹಾಗೆ ಆಗಲಿ. ನಾರಾಯಣ ನಾರಾಯಣ. ಅತ್ತ ನೋಡು ದೇವಿ, ನಾರದ ಮಹರ್ಷಿಗಳು ಇತ್ತಲೇ ಬರುವಂತಿರುವುದು. ಹೌದು ಸ್ವಾಮಿ, ನಾರದರು ಇತ್ತಲೇ ಬರುತ್ತಿರುವರು. ಬರಲಿ. ನಾರಾಯಣ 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 ಶ್ರೀಶೇಷ ಶಯನ ಶ್ರೀಕೃಷ್ಣ ನಯನ ಶ್ರೀಶೇಷ ಶಯನ ಶ್ರೀ ರಮಣ ನಾರಾಯಣ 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 ಲಕ್ಷ್ಮೀ ನಾರಾಯಣ. ಸೇವಿತ ಶೇಖರ ಶುಭಕರ ಜನ ಸೇವಿತ ಶೇಖರ ಶುಭಕರ ಕರುಣಾಕರ ಹವಯಂಕರ ದೇವದಯ ಸಾಗರ ಕರುಣಾಕರ ಹವಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾಯಿ ಕಣ್ಣು ಗೂಬೆ ಕಣ್ಣು ನದಿ ಕಣ್ಣು ನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣನಿಗೆ ನಮೋ ನಮಃ. ನಿನಗೆ ಮಂಗಳವಾಗಲಿ. ಮಹಾನಾರದ, ಇಲ್ಲಿ ಕುಳಿತುಕೊಳ್ಳಿ. ಅನಿವಾರ್ಯವಾಗಿ ಇಲ್ಲಿಗೆ ಬರಲು ಕಾರಣವೇನು? ಪರಮಾತ್ಮ ಸಕಲ ಸಕಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ತಮ್ಮ ದರ್ಶನಕ್ಕಾಗಿ ಬಂದಿರುವ ತಂದೆ. ನಾರದರೆ, ನೀವು ಸಂಚರಿಸಿದ ಲೋಕಗಳಲ್ಲಿ ವಿಶೇಷವೇನಿರುವುದು ಅದನ್ನು ತಿಳಿಸಿ. ವಿಶೇಷ ಏನಿದೆ ಮಾತೆ? ವೇದವತಿ ಅರಸನಾದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಿಂದ ಮೆಚ್ಚಿ ಸಾವಿರಾರು ಪುತ್ರಿಯರನ್ನು ಪಡೆದು ಅವರಿಗೆ ವಿವಾಹ ಮಾಡಲು ದಕ್ಷ ಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ಬಹಳ ಬಹಳ ವೈಭವದಿಂದ ರಚಿಸಿರುತ್ತಾರೆ. ನಮ್ಮ ಆಗಮನವೂ ಇರಬಹುದಲ್ಲವೇ? ನಾರದರೆ, ನಮಗೂ ಸಹ ದಕ್ಷ ಲೋಕದಿಂದ ಕಲ್ಯಾಣದ ಆಮಂತ್ರಣವು ಬಂದಿರುವುದು. ನಾವು ಸಹ ಅಲ್ಲಿಗೆ ಬರಬೇಕು. ಹೌದು ಪರಮಾತ್ಮ, ನನಗೂ ಸಹ ಬಹಳ ಕುತೂಹಲವಾಗಿರುವುದು. ನಾನು ಆ ಕಲ್ಯಾಣ ಮಂಟಪವನ್ನು ನೋಡಲು ನಾನು ಬರುವೆನು. ನನ್ನನ್ನು ಕರುಣಿಸು ಪರಮಾತ್ಮ. ಹೋಗಿ ಬಾ ನಾರದ ಮಹರ್ಷಿ.
ಅಗಣಿತ ಮಹಿಮನೆ ಅಗಣಿತ ಮಹಿಮನೆ ಜಗದೋದ್ಧಾರನೆ ಅಗಣಿತ ಮಹಿಮನೆ ಜಗದೋದ್ಧಾರನೆ ಕರುಣಾದ್ರಿಯ ದರಗಿಳಿದ ದೇವದಯ ಸಾಗರ ಕರುಣಾದ್ರಿಯ ದರಗಿಳಿದ ದೇವದಯ ಸಾಗರ ನಾರಾಯಣ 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 ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ನಾರಾಯಣ. ಲಕ್ಷ್ಮಿ ಸ್ವಾಮಿ, ದಕ್ಷಿಣ ಲೋಕಕ್ಕೆ ತಾವು ಯಾವಾಗ ದಯ ಮಾಡಿಸುವಿರಿ? ದೇವಿ, ನವಬ್ರಹ್ಮರುಗಳಿಗೆ ಅಧಿನಾಯಕನಾದ ದಕ್ಷ ಬ್ರಹ್ಮನು ಘೋರ ತಪಸ್ಸಿನಿಂದ ಪರಶಿವನನ್ನು ಮೆಚ್ಚಿಸಿ ಪಡೆದ ಪುತ್ರಿಯರಿಗೆ ವಿವಾಹವನ್ನು ಮಾಡಲು ದಕ್ಷ ಲೋಕದಲ್ಲಿ ಅಣಿಮಾಡುತ್ತಿರುವನು. ಅಲ್ಲಿಗೆ ಕೈಲಾಸಪತಿಯಾದ ಶಂಕರನು ಮಧುವಣಿಗನಾಗಿ ಬರುತ್ತಿರುವನು. ಆಹಾ, ಆ ಶಿವಸತಿಯರ ಕಲ್ಯಾಣ ವೈಭವವನ್ನು ನೋಡುವುದಕ್ಕಾಗಿ ನಾನೀಗಲೇ ಹೊರಟಿರುವೆನ ದೇವಿ. ಹೌದು ಹೌದು, ತಾವು ಹೋಗಲೇಬೇಕಲ್ಲವೇನು? ಹೌದು ದೇವಿ, ಹೋಗುವ ಮುನ್ನ ಒಂದು ಮಧುರ ಗೀತೆಯನ್ನು ಹಾಡೋಣವೇ? ಹಾಗೆ ಆಗಲಿ ಸ್ವಾಮಿ.
ಮೃದು ಮಧುರ ನಿನ್ನ ಗಾನ, ಮೃದು ಮಧುರ ನಿನ್ನ ಗಾನ, ಹೃದಯವ ತಣಿಪ ಸುಮಧುರ ಗಾನ, ಹೃದಯವ ತಣಿಪ ಸುಮಧುರ ಗಾನ, ಮೃದು ಮಧುರ ನಿನ್ನ ಗಾನ. ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ಪ್ರೇಮದಿ ರಾಗವ ಹಾಡುವೆ ನಾ, ಲಕ್ಷ್ಮೀ ದೇವಿ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ಪ್ರೇಮದಿ ರಾಗವ ಹಾಡುವೆ ನಾ, ಸುಮಧುರ ಭಾಷಿಣಿ ಸುಂದರ ರೂಪಿಣಿ, ಸುಮಧುರ ಭಾಷಿಣಿ ಸುಂದರ ರೂಪಿಣಿ, ಈ ಕ್ಷಣವೇ ಸ್ವಾಮಿ ಲಕ್ಷ್ಮಿ, ಸ್ವಾಮಿ ಈ ಕ್ಷಣವೇ ನಿನ್ನೆಡೆಗೆ ಬಂದಿದೆ, ಈ ಕ್ಷಣವೇ ನಿನ್ನೆಡೆಗೆ ಬಂದಿದೆ, ಮೃದು ಮಧುರ ನಿನ್ನ ಗಾನ, ಹೃದಯವ ತಣಿಪ ಸುಮಧುರ ಗಾನ, ಹೃದಯವ ತಣಿಪ ಸುಮಧುರ ಗಾನ, ಮೃದು ಮಧುರ ನಿನ್ನ ಗಾನ. ಈ ನಿನ್ನ ಗಾನ ಸುಮಧುರ ಗಾನ. ಕನಕಗಿರೀಶ ಈಶ ಮಹೇಶ, ಕನಕಗಿರೀಶ ಈಶ ಮಹೇಶ, ಸುರರನು ಪೊರೆಯೋ ಗೌರಿ ಮಹೇಶ, ಸುರರನು ಪೊರೆಯೋ ಗೌರಿ ಮಹೇಶ, ಕರುಣೆಯ ತೋರಿ ತಲಗೈ ದೇವ. ಓಂ ನಮಃ ಶಿವಾಯ. ಕರುಣೆಯ ತೋರಿ ತಲಗೈ ದೇವ, ನಂಬಿದ ದೀನರ ಕಾಯು ಮಹೇಶ, ನಂಬಿದ ದೀನರ ಕಾಯು ಮಹೇಶ, ಕನಕಗಿರೀಶ ಈಶ ಮಹೇಶ, ಸುರರನು ಪೊರೆಯೋ ಗೌರಿ ಮಹೇಶ. ಓಂ ನಮಃ ಶಿವಾಯ.
ಭಾವದಿ ಮೊರೆಯಿಡುತ್ತಿರುವ ದೀನ ಭಾವದಿ ಮೊರೆಯಿಡುತ್ತಿರುವ ಅಮರರ ಕರುಣದಿ ಪರೆಯೈದೇವಾ ಅಮರರ ಕರುಣದಿ ಪರೆಯೈದೇವಾ ಆತರ ಮೊರೆಯ ಆಲಿಸುದೇವಾ ಆತರ ಮೊರೆಯ ಆಲಿಸುದೇವಾ ನಂಬಿದ ನಿನ್ನಯ ಶರಣ ಕಮಲವಾ ನಂಬಿದ ನಿನ್ನಯ ಶರಣ ಕಮಲವಾ ಕನಕಗಿರೀಶ ಈಶ ಮಹೇಶ ಸುರರನು ಹೊರೆಯೋ ಗೌರಿ ಮಹೇಶ ಕನಕಗಿರೀಶ ಈಶ ಮಹೇಶ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಭಕ್ತ ದದೀಚಿ, ಬಂದೆಯ ಎನ್ನ ಮನದ ಮಾದೇವ, ದರ್ಶನವಿಟ್ಟು ಕಾಪಾಡು. ಭಕ್ತ, ನನ್ನನ್ನು ಧ್ಯಾನಿಸಲು ಕಾರಣವೇನು? ಅದೇಕೆ ಅದೊಂದು ಹೆಚ್ಚಿನ ಮಾತಿದೆಯವ. ನನ್ನ ಜಾಗರದಲ್ಲಿ ಬ್ರಹ್ಮನು, ಸುಷುಪ್ತಿಯಲ್ಲಿ ವಿಷ್ಣುವು, ಸ್ವಪ್ನದಲ್ಲಿರುವನು ರುದ್ರನು, ತೂರ್ಯದಲ್ಲಿ ಈಶ್ವರನು, ತೂರ್ಯಾತೀತದಲ್ಲಿ ಸದಾಶಿವನೆಂದು ತಿಳಿದು ಜನನ ಮರಣಗಳ ನಾಶಕ್ಕೆ ನೀನೇ ಕಾರಣರಾಗಿರುವಾಗ ನಾನು ಭಕ್ತಿ ಇಲ್ಲದ ಬಡವನೆಯ. ಭಕ್ತ, ನಿನ್ನಂತರಂಗದಲ್ಲಿ ವಾಸ ಮಾಡುವ ವಸ್ತುವೇ ನಿನ್ನ ಕಣ್ಣೆದುರಲ್ಲಿ ನಿಂತು ಮಾತನಾಡುವಾಗ ನಿನಗೆ ಭ್ರಾಂತಿಯೇ? ಪರೇಶ, ನಿನ್ನ ವಚನಾಮೃತವನ್ನು ಕೇಳಿ ನಾನು ಧನ್ಯನಾದೆ. ನನ್ನ ಮುಂದಿನ ಕಾರ್ಯಗಳಲ್ಲಿ ಶುಭವನ್ನು ಉಂಟು ಮಾಡಬೇಕೆಂದು ಪ್ರಾರ್ಥಿಸುವುದು ದೇವ. ಭಕ್ತ, ಜಗತ್ತಿನಲ್ಲಿ ಕೆಲವರು ಡಂಬಕ್ಕಾಗಿ ಪೂಜಿಸುವ ಭಕ್ತಿಯುಂಟು. ಇನ್ನು ಕೆಲವರು ಸಿರಿತನದ ಮೇಲ್ಮೆಗಾಗಿ ಪೂಜಿಸುವ ಭಕ್ತಿಯುಂಟು. ಇನ್ನು ಕೆಲವರು ಕಂಡವರು ನೋಡಲೆಂದು ಪೂಜಿಸುವ ಭಕ್ತಿಯುಂಟು. ನನಗಾಗಿ ಪೂಜಿಸುವ ಭಕ್ತಿ ಇಲ್ಲ ಅವರಲ್ಲಿ. ಬಡವನಿಗುಂಟು ಇಹಪರ ಜ್ಞಾನ. ಅವನು ತನ್ನ ಸುಖ ದುಃಖದ ಸಮ್ಮಿಳಿತದಲ್ಲಿ ಬೆಳೆದು ತನ್ನಲ್ಲಿನ ಸುಖ ದುಃಖಗಳೆಲ್ಲ ತಾನೇ ಅನುಭವಿಸಿ ಅವನ ನಿಜ ಭಕ್ತಿಯನ್ನು ಅರ್ಪಿಸುವನು. ಅಂಥ ಭಕ್ತರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನ. ನಿನಗೆ ನಿತ್ಯವೂ ಶುಭವಾಗಲಿ ಕುಮಾರ. ಶಿವೋಹಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆಹಾ, ಪರಮಾತ್ಮನ ಲೀಲೆಗಳನ್ನು ಏನಂತ ಹೇಳಲಿ. ಪಂಚಭೂತಗಳಿಂದ ಮಾನವನನ್ನು ಏಕೆ ನಿರ್ಮಿಸಿದ? ಅದರಲ್ಲೂ ಕೆಲವರು ನಾನೇ ಪರಮಾತ್ಮನೆಂದು ಹೆಸರನ್ನು ತಾಳಿ ವಾಸ ಮಾಡುವರು. ಅಯ್ಯೋ, ಒಂದು ಸ್ಥಳದಲ್ಲಿ ಯೋಗ, ಮತ್ತೊಂದು ಸ್ಥಳದಲ್ಲಿ ಭೋಗ, ಒಂದು ಸ್ಥಳದಲ್ಲಿ ಸುಖ, ಮತ್ತೊಂದು ಸ್ಥಳದಲ್ಲಿ ದುಃಖ, ಒಂದು ಸ್ಥಳದಲ್ಲಿ ರತಿ, ಮತ್ತೊಂದು ಸ್ಥಳದಲ್ಲಿ ವಿರತಿ, ಒಂದು ಸ್ಥಳದಲ್ಲಿ ಸ್ತ್ರೀ, ಮತ್ತೊಂದು ಸ್ಥಳದಲ್ಲಿ ಪುರುಷ. ಇವುಗಳ ಗೊಂದಲಕ್ಕೆ ಸಿಲುಕಿ ನರಳುತ್ತಿರುವರೀ ಮುಡಜನರು. ಇವುಗಳನ್ನೆಲ್ಲ ಆ ಪರಮೇಶ್ವರನ ದಯದಿಂದ ಕಳೆದ ನಾನೇ ಧನ್ಯಶಾಲಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಾನವ ನೋಡು ನೀ ಕಾಣುವಿಂದ ಜಗವಿಲ್ಲ. ಓಂ ನಮಃ ಶಿವಾಯ.
ಕಾಣು ಶಿವನ ಜ್ಞಾನದಿಂದ ಜ್ಞಾನ ಜ್ಯೋತಿಯು ಜ್ಞಾನದಿಂದ ಜ್ಞಾನ ಜ್ಯೋತಿ ತಾನಗೆ ಕಾಣುವುದು ತಾನಗೆ ಕಾಣುವುದು ಮಾನವ ನೋಡು ನೀ ಕಾಣುವಿಂದ ಜಗದಲ್ಲ ಮಾನವ. ಓಂ ನಮಃ ಶಿವಾಯ. ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ? ದಕ್ಷ ಬ್ರಹ್ಮನು ಎಷ್ಟಾದರೂ ನವಬ್ರಹ್ಮರುಗಳ ಅಧಿನಾಯಕ ಅಲ್ಲದೆ ಪುತ್ರಿಯರಾದ ರೋಹಿಣಿ ಸತಿಯರೇ ಮೊದಲಾದ ಸಾವಿರಾರು ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗಳಿಗೂ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವೆ. ಆದ್ದರಿಂದ ನಾನು ಸಹ ಅಲ್ಲಿಗೆ ಹೋಗುತ್ತಿರುವೆನು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಬರಲಿ ಬರಲಿ. ಭಲ ಸಮನ್ಯಾವನ್ನು ಕುರುಳರ ಶಿರವನ್ನು ಬರದೊಳ್ಳು ಕಂಡಿವೆ ಎದುರಾದವರ ಎದೆಯನ್ನು ಬೀಳಿವೆ. ಕುರುಳರ ಶಿರವನ್ನು ಬರದೊಳ್ಳು ಕಂಡಿವೆ ಎದುರಾದವರ ಎದೆಯನ್ನು ಬೀಳಿವೆ. ತರೆಯಲ್ಲಿ ಯಮಗೆ ತರೆಯಲ್ಲಿ ಯಮಗೆ ಸರಿ ಸಮನಾರು ಬಲ ಸಮನಾವನು ಬಲ ಸಮನಾವನು ಬಲ ಸಮನಾವನು. ದಿದೀಜಿ ಮಹಾಮುನಿಗಳ ಏನು ನಮಸ್ಕರಿಸುವರು. ಶಿವೋಹಂ ಶಿವೋಹಂ. ದೇವ ಎಲ್ಲಿಗೆ ದಯ ಮಾಡುತ್ತಿರುವರಿ? ಸುರಗಂಧರ್ವರ ಅಧಿದೇವನು ರಾಜರಾಜೇಶ್ವರನೂ ಆದ ಪರಶಿವನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತಿಯರ ವಿವಾಹ ಮಂಟಪದಲ್ಲಿ ಅಲಂಕರಿಸಿರುವನು. ಅಲ್ಲಿಗೆ ನಾನು ಸಹ ಹೋಗುತ್ತಿರುವೆನು. ದಕ್ಷ ಸುತರ ಕಲ್ಯಾಣಕ್ಕಾಗಿ ದೇವತೆಗಳೆಲ್ಲರೂ ತಾವಾಗೆ ಬರುತ್ತಿರುವುದು ಇದು ಒಂದು ನಮ್ಮ ದಕ್ಷ ಲೋಕದ ವೈಭವ. ಜಾಲಬ್ರಹ್ಮ, ಇದು ನೀನು ದಕ್ಷ ಬ್ರಹ್ಮನ ಸೇನಾನಿ. ಕೇಳು, ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ದೇವತೆಗಳು ಬರುತ್ತಿಲ್ಲ. ಅದೊಂದು ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಏನು ದಕ್ಷ ಸುತರ ಕಲ್ಯಾಣಕ್ಕಾಗಿ ಬರುತ್ತಿಲ್ಲವೇ? ಆ ಪರಮೇಶ್ವರನ ನೋಡಿದ ಮೇಲೆ ಕಲ್ಯಾಣ ಮಂಟಪವು ಅನೇಕ ಸುಖ ಸಂಪತ್ತುಗಳು ಪ್ರವಾಹದ ಒಳೆಯಂತೆ ತಾವಾಗಿ ಹರಿದು ಮುಂಗಾಣುವುದು. ಹೊಕ್ಕಿದ ಕೋಪಕ್ಕೆ ಸಿಕ್ಕಿದವರನ್ನು ಕಕ್ಕನ್ನು ಮುರಿದು ರಣಬಲಿಗೈವೆ. ಹೊಕ್ಕಿದ ಕೋಪಕ್ಕೆ ಸಿಕ್ಕಿದವರನ್ನು ಕಕ್ಕನ್ನು ಮುರಿದು ರಣಬಲಿಗೈವೆ. ಸಾಕು ಮನುಜರ ಲೋಕವ ಬಿಡಿಸುವೆ. ಸಾಕು ಮನುಜರ ಲೋಕವ ಬಿಡಿಸು. ಸಾಕು ಸಾಕು ಬಿಡಿ ನಿಮ್ಮಯ ಮಾತು. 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 ದೇವಲೋಕದಲ್ಲಿ ದಕ್ಷಿಣೆಯಿಂದ ಪೂಜ್ಯರಾರು ಮಹಾತ್ಮರೇ. ಹಾಗನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನ ಮಾಡಬಾರದು. ಇದೆಲ್ಲವೂ ರಾಜಸದಿಂದ ಕೂಡಿದ ಅಹಂಕಾರವಾಗುವುದು. ಅಹಂಕಾರವು ಒಂದು ವಿಧದಲ್ಲಿ ಪೌರುಷವಲ್ಲವೇ? ಆ ಪೌರುಷವು ವಿಧಿಗೆ ಅಧೀನವಾದದ್ದು. ಆ ವಿಧಿಯನ್ನು ಪೌರುಷದ ಗೆಲ್ಲಬಹುದು. ಅದೊಂದು ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ಬಾ, ಕಾಲಾತೀತವಾಯಿತು. ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ನಿನಗೆ ಮುಂದೆ ಗೊತ್ತಾಗುವುದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪರಮೇಶ್ವರ, ಏನಪ್ಪಾ ಇದು ನಿನ್ನ ಲೀಲೆ?
ಬಾಲಾಕ್ಷ ಗೌರೀಶ ಕೈಲಾಸವಾಸ ಯೇ ಪರಮೇಶ ಪೊರೆಯೋ ಪಾಪ ವಿನಾಶ ಈಶ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಬಾಲಕ ಗೌರೀಶ. ಓಂ ನಮಃ ಶಿವಾಯ. ತಂದೆಯು ನೀನೆ, ತಾಯಿಯು ನೀನೆ, ನಂಬಿದ ಭಕ್ತರ ಬಂಧುವು ನೀನೆ ಪರಮಾತ್ಮ. ತಂದೆಯು ನೀನೆ, ತಾಯಿಯು ನೀನೆ, ನಂಬಿದ ಭಕ್ತರ ಬಂಧುವು ನೀನೆ. ಇಂದಿರ ಮದನ ಚಂದಿರ ನಯನ ಕಲಗೋ ಪಾರ್ವತಿ ರಮಣ. ಓಂ ನಮಃ ಶಿವಾಯ. ಇಂದಿರ ವದನ ಚಂದಿರ ನಯನ ಕಲಗೋ ಪಾರ್ವತಿ ರಮಣ. ತೋರೋ ಪಾವನ ಚರಣ ಈಶ. ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಬಾಲಕ ಗೌರೀಶ. ಓಂ ನಮಃ ಶಿವಾಯ. ದಾಸನ ಮೇಲೆ ಏದಿತು ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ ಪರಮಾತ್ಮ. ದಾಸನ ಮೇಲೆ ಏದಿತು ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ. ನನ್ನನ್ನು ನೋಡದ ಕಣ್ಣುಗಳೇಕೆ ನಿನ್ನನ್ನು ಕಾಣದ ಕಣ್ಣುಗಳೇಕೆ ಪೂಜಿಸದ ಕೈಗಳೇಕೆ. ವ್ಯರ್ಥದ ಜನುಮವಿದೆ ಈಶ. ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಬಾಲಕ ಗೌರೀಶ.
ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ ಆಗಮಿಸಿರುವ ತ್ರಿಮೂರ್ತಿಗಳಿಗೂ ಸುರಗಂಧರ್ವ ಕುಮಾರರಿಗೂ ಋಷಿ ಮುನಿ ಪುಂಗವ ಶ್ರೇಷ್ಠ ಪೂಜಾರ್ಹರಿಗೂ ನೆರೆದಿರುವ ಸಭ್ಯ ಮಹಾಜನರಿಗೂ ಈ ದಕ್ಷ ಬ್ರಹ್ಮನ ಸ್ವಾಗತ ಸುಸ್ವಾಗತ. ಜಾಲಬ್ರಹ್ಮ, ದಕ್ಷದೇವ, ಇದಲ್ಲವೇ ಶುಭ ದಿವಸ? ಹೌದೌದು. ಇದು ಶುಭೋ ದಯದ ದಿವಸ, ಜಾಲಬ್ರಹ್ಮ. ದಕ್ಷದೇವ, ಇದು ಶುಭೋ ದಯದ ದಿವಸ, ದದಿಸ್ತಾರಿಂ ಬೆಳಗಲಿದೆ ಮಂಗಳ ನಿವಾಸ. ಜಾಲಬ್ರಹ್ಮ, ದಕ್ಷದೇವ, ಮಧುವಣಿಗರನ ನೋಡುವೆನು, ಮಧುವಣಿಗರನು ನೋಡುವೆನು, ಮಧುವಣಿಗರನು ಮುದದಿ ಬೆಳಗಲಿದೆ ಕಲ್ಯಾಣವು ದಕ್ಷ ಲೋಕದಲ್ಲಿ. ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ, ಬ್ರಹ್ಮಚಾರಿ, ನಿನ್ನ ಸುದ್ದಿಯಾದ ಮನೋರಥವೆಂಬ ತಂಗಾಳಿಯು ಕಲ್ಯಾಣದ ಸುಸ್ಥಿವಾಚಕವನ್ನು ಎಚ್ಚರಿಸುತ್ತದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನವು ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ಒಟುದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪರಮ ಪವಿತ್ರವಾಯಿತು, ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಕೂಡಿಟ್ಟು ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮದಂತೆ ಕಾಣುತ್ತಿರುವುದೀ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಗಳನ್ನು ನಿರ್ಮಿಸುವಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು ಮಿಗಿಲಾಗಿ ಇಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿಯಾದ ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಯ್ಯ. ಬೇಕೆ ದಕ್ಷ ಬ್ರಹ್ಮ, ಆ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತ್ತಿಗೆ ವಿವಾಹವನ್ನು ಮಾಡ. ಬ್ರಹ್ಮಚಾರಿ, ನೆರೆದರೆ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷದೇವ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಸರಿ ಕೊಳವೆತ್ತ ರಾಜಹಂಸನಿಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಪುತ್ರಿಯ ವಿವಾಹ ಮಂಗಳಕ್ಕೆ ಮಂಗಳವಾಗಲಿ. ಸಂತೋಷಭರಿತರಾದೆನು ಬ್ರಹ್ಮಚಾರಿಯ ಆಶೀರ್ವಾದ ಬಲದಿಂದ. ಒಟುದೇವ, ಮಧುವಣಿಗರನ್ನು ಮಾತನಾಡಿಸಲೇ ಅಗತ್ಯವಾಗಿ ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ
ಅವನಲ್ಲವೇ ನನ್ನ ಮುದ್ದು ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿಗೆ ಆ ಮದುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ? ಅವನೇನು ಸರ್ವೇಶ್ವರನು? ಇಲ್ಲ, ಅವನು ನಿನ್ನ ಜಾಮಾತನು. ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾದಿ ವೇದಗಳಿಗೆ ದೇವನಾಗಿ, ಅನೇಕ ಬ್ರಹ್ಮರಿಗೆ ಬ್ರಹ್ಮನಾಗಿ, ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿ, ಶಾಂತಿಯಿಂದ ನೀ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮ ಧನುಬಂಧವನ್ನು ನುಗ್ಗೊತ್ತಿಕೊಳ್ಳುವಾಗ ನೀವಾಗಿರುವಿರಿ ನನಗೆ ಮೋಕ್ಷಪತಿಯಾಗಿ ಗುರುದೇವ. ಆದ್ದರಿಂದ ನೀವಲ್ಲದೆ ನನಗೆ ಮತ್ಯಾರು ಹಿತೈಷಿಗಳು? ಆಲೋಚಿಸು ದಕ್ಷದೇವ, ನಾನು ನಿನ್ನ ಹಿತೈಷಿಯಾದೆನು. ನಿನ್ನ ಅಂತರಂಗದ ಆಲೋಚನೆಯ ಅರಮನೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಅರಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು ಘನ ಗಂಭೀರದ ಶರದಿಯಂತೆ ಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಶರದಿಯಲ್ಲಿ ಈ ಸೋಡಲ ನಿನ್ನ ಪುತ್ರಿಯರು. ಮಹದಾಜ್ಞೆ ಗುರುದೇವ. ಶಂಕರ, ನನ್ನ ಪುತ್ರಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ ಸಾಂಬ ಶಿವ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಅದಾವ ಸುತ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಮುದ್ದು ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ? ಸತಿಗಾಗಿ ನಾ ಬಂದೆನು ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದೆಸವ ದಕ್ಷ ಲೋಕವಿದು. ಅಮಿತ ಗುಣಮತಿ ನಿಪಸತಿ, ಅಮಿತ ಗುಣಮತಿ ನಿಪಸತಿ, ಸಮವಿಲಾಸದ ಕೀರ್ತಿ, ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಆದ್ದರಿಂದ ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದೆನು ಜನಾರ್ದನ ನಿಮ್ಮ ಹಿತನುಡಿಗಳಿಂದ. ಚಂದ್ರ
ಅಕ್ಷತಮಾಲೆಗೆ ದಕ್ಷತೆಯಿಂದಲೇ ಅಕ್ಷತಮಾಲೆಗೆ ದಕ್ಷತೆಯಿಂದಲೇ ಶಾಂತತೆಯಿಂದ ಶಾಂಭವಿಯ ಕರುಣಿಸು ನೀ ಶಾಂತತೆಯಿಂದ ಶಾಂಭವಿಯ ಕರುಣಿಸು ನೀ ಶಾಂತತೆಯ ಶಾಂಭವಿಯ ಕರುಣಿಸು ನೀ ದಕ್ಷೇಂದ್ರ ದುರಧೀರ ಗುಣಕಾಂತನೇ ಶಾಧಿಪತಿ ದೇವನೇ ದಕ್ಷದೇವ ಅಕ್ಷತೆಯಿಂದಲೇ ಈಶಿತಲಾಪದಿ ಅಕ್ಷರ ದೇವನ ಈಶಿತಿ ನೋಡೆ ಅಕ್ಷತೆಯಿಂದಲೇ ಈಶಿತಲಾಪದಿ ಅಕ್ಷರ ದೇವನ ಈಶಿತಿ ನೋಡೆ ದಾಚಾಯಿನಿಯ ದಾಚಾಯಿನಿಯ ಅಚ್ಚುತುಮಾಲಯ ದಾಚಾಯಿನಿಯ ಅಚ್ಚುತುಮಾಲಯ ಬಾಸುರದಿ ಬಾಲಿಗದಿ ಭಾವಿಸಿನಿ ಬಾಸುರದಿ ಬಾಲಿಗದಿ ಭಾವಿಸಿನಿ ಬಾಸುರದಿ ಬಾಲಿಗದಿ ಭಾವಿಸಿನಿ ದಕ್ಷೇಂದ್ರ ದುರಧೀರ ಗುಣಕಾಂತನೇ ಶಾಧಿಪತಿ ದೇವನೇ ದಕ್ಷದೇವ ಬ್ರಹ್ಮದೇವ, ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರೊಂದಾಗುವ ಭಕ್ತಿಯನ್ನು ಈ ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮ ಕರುಣ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಾಲ ಬ್ರಹ್ಮ? ದೇವ ಕರುಣವೇನು? ಆಕಾಶದ ತುಂತುರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರಬೀಳಬೇಕು ಈ ದೇವತೆಗಳಿಗೆ. ಹೌದು. ಎಲ್ಲ ಈ ಗಂಧರ್ವಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಆ ಪದ್ಮದೇವಿಯನ್ನು ಲಗ್ನ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆ ಪದ್ಮದೇವಿಯಲ್ಲಿ ಆ ದಾವ ಪ್ರೇಮದ ಸಂಬಂಧವು ಈ ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನಲಿದಾಡುತ್ತಿರುವುದು. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸೂ ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದ ಮೇಲೆ. ಆಗಬಹುದು ದಕ್ಷ ಬ್ರಹ್ಮ. ಮಧುವಣಿಗನಾಗು ಚಂದ್ರಮ, ಮಧುವಣಿಗನಾಗು. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾಥನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ಅಲ್ಲದೆ ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ, ಇನ್ನುಳಿದ 27 ಜನ ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಸುಖವಾಗಿ ಬಾಳು. ಕುಡಿವರಿತು ಎನ್ನ ಮನದಾಸೆ, ಮಂದಾರ ವಲ್ಲಿಯ ಅಸುರೆಂಬು ತೆರೆದಂತೆ ಒಂದಾದ ಪ್ರಣಯ ಪ್ರೇಮ ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು. ಅಂಗ
ಅನಂತ ರೂಪ. ಇದು ನಿನಗೆ ನೆನಪಿರಲು ಚಂದಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನ ಪ್ರೇಮ ಧರ್ಮದಿಂದಿರಬೇಕು. ಅಲ್ಲದೆ ಧಗಧಗಿಸಲ್ ಕಾಲಾಗ್ನಿಯಂ ಧಗಧಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಶೂಲಧಿ ಧಗಧಗಿಸುವಿ ಲಕ್ಷ್ಮೀಧನ ದಗಿಸುವಿ ಗಾಢ ಪ್ರತಿಜ್ಞೆಯಂ ತೈರಿಸು ಕುಮುದ ಮಿತ್ರ ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶಿವನನ್ನು ಜಾಮಾತನನ್ನಾಗಿ ಮಾಡಿಕೊಂಡು ಈ ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಯಾರಿಂದ ಯಾರಿಗೆ ಕೃತಜ್ಞತೆ? ಈ ದೇವತೆಗಳ ಮಾತನ್ನು ನಂಬಬೇಡ ದಕ್ಷವೀರ. ಈ ಬ್ರಹ್ಮನು ಹಳೆಯ ದಿನದ ವೈದಿಕ. ಈ ಜನಾರ್ದನನು ಮಾಯಾವಿ. ಭೃಗುದೇವ, ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಮಾತಿಗೆ ಸದರುವ ಯಾಕೆ ಸುರರು ನಮಗೆ ಬಲು ಸಾಟಿಯೇ ಸಮವಾದಿಯ ರೈತರಯನು ನಮಗೆ ಸಮಯಾರಿಯ ರೈತರಯನು ನಮಗೆ ಸಮೋಬಲದಿನ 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 ತೆರೆಯುವ ಎಲ್ಲಿಗೆ ಸಮಾನರ ತೆರೆಯೊಳಗೆ ನಿನ್ನ ಮಾಯಾಜಾಲವು ನನ್ನಲ್ಲಿ ಪಾಲಿಸದು ಜನಾರ್ದನ. ಕೇಳಿದೆಯಾ ಜಾಲ ಬ್ರಹ್ಮ? ಶಾಂತನಾಗು ಭೃಗುದೇವ, ಅದು ನಿನಗೆ ಒಂದೇ ತಿಳಿಯುವುದು. ಈ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಒಂದಿಲ್ಲ ಈ ದಕ್ಷ ಲೋಕದಲ್ಲಿ. ಹೌದೌದು. ಮುಹೂರ್ತದ ಕಾಲವು ಸಮೀಪಿಸಿತು. ನಾಗಸರ್ಪದ ರಕ್ತದ ಎಡೆಯಂತೆ ದೇವನಾರಿಯನು ಆರತಿಯನ್ನು ಹಿಡಿದು ಶಿವಸತಿಯರ ವಿವಾಹವನ್ನು ಆರೈಸುತ್ತಿರುವರು. ಎಲ್ಲರೂ ವಿವಾಹದಲ್ಲಿ ಶಾಂತಿಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಗಳೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆ. ಮಧುವಣಿಗಿಥಿಯರ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಅಲ್ಲದೆ ಆ ಸುವರ್ಣ ಸುಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಪರಿಶೋಭಿಸುತ್ತಿರುವ ನಿಮ್ಮ ನಿಮ್ಮ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲಿನ ಸುತೆ.